ವಾಯ್ಸ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾನು ರಿಪೋರ್ಟರ್ ಸತ್ಯ. ಕ್ಯಾಮರಾ ನ್ಯೂಸ್ ಚಾನಲ್ ಪ್ರಿಯ ವೀಕ್ಷಕರ, ಇವತ್ತು ಬಂದು ಭಾರಿ ಹೆಸರುವಾಸಿಯಾದಂತ ಆರ್ಎಸ್ಎಸ್ ಪಾರ್ಕ್ ಅಲ್ಲಿದ್ದೀನಿ. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, ಭಾರಿ ಹಳೇದಾದಂತ ಈ ಮರ ಬಂದಿದೋಗಿದೆ. ಎಷ್ಟು ಹಳೇದಿ ಮರ ಅಂದ್ರೆ ನೋಡಿ, ಬೇರ್ ಸಮೇತ ಬಂದು ಕಿತ್ತು ಬಿದ್ದಿದೆ. ಈ ಬೇರ್ ಸಮೇತ ಈ ಮರ ಬಂದು ಕಿತ್ತು ಬಿದ್ದಾಗ ಇಲ್ಲಿ ಬಂದು ಜಿಮ್ ಪಾರ್ಕ್ ಅಲ್ಲ ಬೈಕ್ ಗಾಡ್ ಗ್ರೇಸ್ ಏನಂದ್ರೆ, ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಇಲ್ಲಿ ಯಾರು ಇಲ್ಲ, ಮಕ್ಳು ಯಾರು ಇಲ್ಲದೆ ಇರೋದ್ರಿಂದ ಈ ಕಂಬಿಗಳ ಮೇಲೆ ಬಿದ್ದಿದೆ. ಕಂಬಿಗಳೆಲ್ಲ ಪೂರ್ತಿ ಒಡೆದೋಗಿದೆ. ಕಂಬಿಗಳೆಲ್ಲ ಇಲ್ಲಿಂದ ಕೊನೆವರೆಗೂ ಬಿದ್ದಿದೆ ಆ ಮರ. ನೀವು ಕೆಲಸ ಮಾಡ್ತೀರಾ? ಇಲ್ಲಿವರೆಗೂ ಕೆಳಗೆ ಬಿದ್ದಿದ್ದರಿಂದ ಜಿಮ್ ಪಾರ್ಕ್ ಬಂದು ಈ ಕಂಬಿ ಎಲ್ಲ ಇಷ್ಟೂರ್ಕ ಹೊಡೆದೋಗಿದೆ. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಯಾರು ಮಾತಾಡಿರಲಿಲ್ಲ. ಇದನ್ನೆಲ್ಲ ಬಂದು ರೆಡಿ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಗೌರ್ಮೆಂಟ್ ಇಂದ. ನಿನ್ನೆ ಇಲ್ಲ ಮೊನ್ನೆ ಈ ಲಾಸ್ಟ್ ವೀಕ್ ಅಲ್ಲೇ ಬಂದು ಇದನ್ನೆಲ್ಲ ರೆಡಿ ಮಾಡಿದ್ರು. ಅಂದ್ರೆ ಈ ನಿನ್ನೆ ಮರ ಬಿದ್ದು ಮತ್ತೆ ಇದೆಲ್ಲ ಹೊಡೆದೋಗಿದೆ ನೋಡಿ. ಅದ್ಭುತವಾಗಿ ಕಂಬಿ ಜಿಮ್ ಮಾಡೋದ ಕಂಬಿ ಪೂರ್ತಿ ಕಟ್ಟಾಗಿದೆ. ಏನಾದ್ರೂ ಬಂದು ಅಪ್ಪಿ ತಪ್ಪಿ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಯಾರೋ ಚಿಕ್ಕ ಮಕ್ಕಳು ಯಾರೋ ಇದ್ರೆ ಸ್ಪಾಟ್ ಸೆಟ್ ಆಗ್ತಿದ್ರು. ಇಲ್ಲಿ
ಪಾರ್ಕ್ ಅಲ್ಲಿ ಬಂದು ನಾವು ವಿಡಿಯೋ ತೆಗಿತಾ ಇದ್ದೀವಿ. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಅದೊಂದು ಹಳೆ ತುಂಬಾ ವಯಸ್ಸಾಗಿದ್ದಂತ ಮರ ಬಿದ್ದಿದೆ ಅಲ್ಲ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್? ಕೆಳಗಡೆ ಎಲ್ಲ ಬೇರೆಲ್ಲ ಹೋಗ್ತಿದ್ದೆ, ಬೇರೆಲ್ಲ ಹೋಗ್ತದೆ ಮರ ಬಿದ್ದಾಗ. ಮೂರು ಮಕ್ಕಳು ಆ ಮರ ಮೆಲ್ಲಿಗೆ ಮೆಲ್ಲಿಗೆನೆ ಬಿತ್ತು, ಜೋರ ಬಿದ್ದಿಲ್ಲ, ಜೋರ ಬಿದ್ದು ಮೂರು ಮಕ್ಕಳು ಇವತ್ತೆ ಬಿದ್ದಿತ್ತು. ಅದು ಏನಾಗಿ ಗೊತ್ತಾಗಲಿಲ್ಲ, ಅದು ಮೆಲ್ಲಿಗೆ ಬಿದ್ದಿತ್ತು. ಹೌದು, ಮಕ್ಕಳಿಗೇನೋ ಹೆಚ್ಚು ಕಮ್ಮಿ ಆಗ್ಲಿಲ್ಲ. ಹೇಳಿ ಸರ್. ಇವಾಗ ಮರ ಆ ಕಡೆ ಈ ಕಡೆ ಬೀಳುವಾಗ ಟೈಮಲ್ಲಿ ಆ ಮರ ಆ ಕಡೆ ಬಿದ್ದಿರುವಾಗ ಈ ಮಕ್ಕಳು ಹೋಗೋಳಾಗ ಆ ಮರ ಮಕ್ಕಳು ಹೋಗೋದಕ್ಕೂ ಮರ ಬೀಳೋದಕ್ಕೂ ಅದೇನು ಸಮಸ್ಯೆ ಏನಿಲ್ಲ, ಸಮಸ್ಯೆ ಏನೂ ಆಗ್ಲಿಲ್ಲ. ಗಾಡ್ ಗ್ರೇಸ್ ಅಲ್ವಾ, ಏನಾರ ಮಕ್ಕಳು ನೋಡದೇ ಇದ್ರೆ ಮಕ್ಕಳು ಬೀಳ್ತಾ ಇತ್ತು, ಮಕ್ಕಳ ಮೇಲೆ ಬೀಳ್ತಿತ್ತು. ಆದ್ರೆ ಏನಾದ್ರು ತಪ್ಪಿಸ್ಕೊಂಡೈತೆ, ಅದು ಟೈಮ್ ಚೆನ್ನಾಗಿತ್ತು, ಮಕ್ಕಳು ಹೋಗ್ಕೊಂಡಿದ್ದಾರೆ. ಥ್ಯಾಂಕ್ ಯು ಸರ್.